ಸದ್ದಿರದ ಪಸುರಡೆಯ ಮಲೆನಾಡ ಬನಗಳಲ್ಲಿ ಸದ್ದಿರದ ಪಸುರಡೆಯ ಮಲೆನಾಡ ಬನಗಳಲ್ಲಿ ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ ಅಲ್ಲಿ ಗಿಳಿ ಗೊರವಂಕ ಕೋಗಿಲೆಗಳಿಂಚರವು ಅಲ್ಲಿ ಗಿಳಿ ಗೊರವಂಕ ಕೋಗಿಲೆಗಳಿಂಚರವು ಕಳೆಯುತ್ತಲೆಯಲೆಯಾಗಿ ತೇಲಿ ಬರುತ್ತಿರಲಿ ಅಲ್ಲಿ ಬಳಿ ಪಸಲೆಯಲ್ಲಿ ದನಗಳ ಅಂಬಾ ಎಂಬ ದನಿಯು ದನ ಕಾಯುವವನ ಕೊಳಲೊಡನೆ ಬರಲಿ ಅಲ್ಲಿ ಸಿರಿಕನ್ನಡದ ಕಬ್ಬಗಳ ಹಬ್ಬಗಳು ದಿನ ದಿನವೂ ಸವಿಯೂಟವಿಕ್ಕುತ್ತಿರಲೆನಗೆ ಅಲ್ಲಿ ಸಿರಿಕನ್ನಡದ ಕಬ್ಬಗಳ ಹಬ್ಬಗಳು ದಿನ ದಿನವೂ ಸವಿಯೂಟವಿಕ್ಕುತ್ತಿರಲೆನಗೆ ಬಾಂದಳದಿ ಹಾರಿದರು ಭುವಿಯಲ್ಲಿ ಜಾರುತಿಹ ರಸಿಕನಾಗಿ ಹನೊಬ್ಬ ಗೆಳೆಯನಿರಲೆನಗೆ ಬಾಂದಳದಿ ಹಾರಿದರು ಭುವಿಯಲ್ಲಿ ಜಾರುತಿಹ ರಸಿಕನಾಗಿ ಹನೊಬ್ಬ ಗೆಳೆಯನಿರಲೆನಗೆ ಬೈಗಾಗೆ ನಮ್ಮೊಡನೆ ಗಳಪಿಯಲೆದ್ದಡ್ಡಾಡೆ ಗೋಪಾಲನಾಗಿರುವ ತಿಮ್ಮನೆನಗಿರಲಿ ಮೇಲೆ ಬಾಳನು ಬಿಟ್ಟು ನಾನಳಿದು ಮರೆಯಾಗೆ ನನ್ನಾಸೆಯೇನೆಂದು ಎಲ್ಲರೂ ಅರಿತಿರಲಿ ಸಗ್ಗವೆನಗಿರಲಿ ನರಕವೆನಗಿರಲಿ. ಈ ಕವಿತೆಯ ಆಶಯ: ಮಲೆನಾಡಿನ ಕಾಡುಗಳಲ್ಲಿ ಹಸಿರು ಸದ್ದಿಲ್ಲದೆ ಬೇಗನೆ ಹರಡುತ್ತದೆ. ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರುತ್ತದೆ. ಆ ಗುಡಿಸಲಿನಲ್ಲಿ ಗಿಳಿಗಳು, ಗೊರವಂಕ, ಕೋಗಿಲೆಗಳ ಇಂಚರ ಕಲೆಯುತ್ತಲೇ ಎಲೆಯಾಗಿ ತೇಲಿ ಬರುತ್ತದೆ. ಅಲ್ಲಿ ಬಳಿ ಹತ್ತರದಲ್ಲಿ ದನಗಳ ಅಂಬಾ ಎಂಬ ದನಿಯು ದನ ಕಾಯುವವನ ಕೊಳಲೊಡನೆ ಬರಲಿ ಅಲ್ಲಿ ಸಿರಿಕನ್ನಡದ ಕಬ್ಬಗಳ ಹಬ್ಬಗಳು ನನಗೆ ದಿನ ದಿನವೂ ಸವಿಯೂಟ ಸಿಕ್ಕಂತೆ. ಆಕಾಶದಲ್ಲಿ ಹಾರಿದರೂ ಸಹಿತ ಭುವಿಯಲ್ಲಿ ಜಾರ್ತಕ್ಕಂತಹ ರಸಿಕನಾಗಿ ಹನೊಬ್ಬ ಗೆಳೆಯನೂ ನನಗಿರಲಿ. ಬೈದಾಗೆಲ್ಲ ನಮ್ಮೊಡನೆ ಗಳಪಿಯಲ್ಲಿ ಎದ್ದು ಅಡ್ಡಾಡೆ ಗೋಪಾಲನಾಗಿರುವ ತಿಮ್ಮ ನೆನಗಿರಲಿ. ಮೇಲೆ ಬಾಳನ್ನು ಬಿಟ್ಟು ನಾನ್ ಸತ್ತೆ ಅಂತ ನನ್ನನ್ನು ಮರೆಯಾಗದಿರೆ. ನನ್ನಾಸೆ ಏನೆಂದು ಎಲ್ಲರಿಗೂ ಅರಿತಿರಲಿ. ಇವೆಲ್ಲ ಸ್ವರ್ಗದಲ್ಲಿ ಒಳಗೊಂಡಿದ್ದರೆ ಸ್ವರ್ಗವೂ ನನಗಿರಲಿ. ಇವೆಲ್ಲ ನರಕದಲ್ಲಿ ಒಳಗೊಂಡಿದ್ದರೆ ನರಕವೂ ನನಗಿರಲಿ. ಇದು ಕುವೆಂಪುರವರ ಆಸೆಯಾಗಿತ್ತು. ಅವರ ಆಸೆಯಂತೆ ನಾವೆಲ್ಲರೂ ನಡೆದುಕೊಳ್ಳೋಣ ಎಂದು ಹೇಳುತ್ತಾ ನನ್ನ ಈ ಪುಟ್ಟ ಕವನ ವಾಚನಕ್ಕೆ ಪೂರ್ಣ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.